ಈಗ ಉಪಚುನಾವಣೆ ನಡೀತಾ ಇರುವಂತಹ ಕ್ಷೇತ್ರಗಳಲ್ಲಿ 5 ಕ್ಷೇತ್ರಗಳಲ್ಲಿ ಬಿಜೆಪಿ ಸೋಲುವ ಬಗ್ಗೆ ವಾರದ ಹಿಂದೆ ವರದಿ ಬಂದಿದೆ ಅಂತ ಹೇಳಲಾಗ್ತಾ ಇದೆ. ಕ್ಷೇತ್ರಗಳ ಬಿಜೆಪಿ ಉಸ್ತುವಾರಿಗಳ ಮಾಹಿತಿ ಅನ್ವಯ ವರದಿಯನ್ನ ಪಡ್ಕೊಳ್ಳಲಾಗಿದೆ. ಶಿವಾಜಿನಗರ, ಕೆಆರ್ ಪೇಟೆ, ಹುಣಸೂರು, ಕಾಗವಾಡ, ರಾಣೆಬೆನ್ನೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲೋದು ಅನುಮಾನ ಅಂತ ಈಗ ಹೇಳಲಾಗ್ತಾ ಇದೆ. ಬಿಜೆಪಿ ಕೈ ಸೇರಿದೆ, ಬಿಜೆಪಿ ಹೈಕಮಾಂಡ್ನ ಬಿಜೆಪಿ ಪ್ರಮುಖ ನಾಯಕರ, ರಾಜ್ಯದ ಪ್ರಮುಖ ನಾಯಕರ ಕೈ ಸೇರಿದೆ ಈ ವರದಿ ಅಂತ ಹೇಳಲಾಗ್ತಾ ಇದೆ. ಬಿಜೆಪಿ ಕಾಗವಾಡ ಕ್ಷೇತ್ರದಲ್ಲಿ ಹೀನಾಯವಾಗಿ ಸೋಲಬಹುದು. ಇನ್ನು ಚಿಕ್ಕಬಳ್ಳಾಪುರ, ಹೊಸಕೋಟೆ, ಯಶವಂತಪುರದಲ್ಲಿ 50-50 ಇದೆ. 3 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಬಹುದು ಅಥವಾ ಸೋಲಬಹುದು. ಸಿಎಂ BSY ಪ್ರವಾಸ ಆರಂಭಿಸುವ ಮುನ್ನ ಸಿಕ್ಕಿದ್ದ ವರದಿ, ಕ್ಷೇತ್ರ ಉಸ್ತುವಾರಿಗಳ ಮಾಹಿತಿಯಂತೆ ವರದಿಯನ್ನು ಪಡೆದಿತ್ತು ಬಿಜೆಪಿ ನಾಯಕತ್ವ. ವರದಿ ಕೈ ಸೇರಿದ ಬಳಿಕ ಪ್ರತಿ ಕ್ಷೇತ್ರದಲ್ಲಿ 2 ಹಂತದಲ್ಲಿ ಪ್ರವಾಸವನ್ನು ಮುಖ್ಯಮಂತ್ರಿ ಮಾಡ್ತಾ ಇದ್ದಾರೆ. ಮುಖ್ಯಮಂತ್ರಿಗಳ ಪ್ರವಾಸದ ಪ್ಲಾನನ್ನು ಬಳಿಕ ರೆಡಿ ಮಾಡಲಾಯಿತು. 2 ಹಂತಗಳಲ್ಲಿ ಮುಖ್ಯಮಂತ್ರಿಗಳ ಪ್ರಚಾರವನ್ನು ಅಲ್ಲಿ ಪ್ಲಾನನ್ನು ಮಾಡಲಾಯಿತು. ಕ್ಷೇತ್ರಗಳಿಗೆ ನಿಯೋಜನೆ ಮಾಡಿರುವವರ ಮೇಲೆ ನಿಗಾವನ್ನು ಇಡೋಕ್ಕೂ ಕೂಡ ಈಗ ಪ್ಲಾನ್ ಮಾಡಲಾಗಿದೆ. ಬಿಜೆಪಿ ನಾಯಕರು ಎಷ್ಟು ಗಂಭೀರವಾಗಿ ಕೆಲಸ ಮಾಡ್ತಾ ಇದ್ದಾರೆ, ಎಲ್ಲ ವಿಚಾರಗಳ ಬಗ್ಗೆ ಮಾನಿಟರಿಂಗ್ ಮಾಡ್ತಾ ಇದ್ದಾರೆ ಬಿಜೆಪಿ ನಾಯಕರು. ಒಟ್ಟು 8 ಕ್ಷೇತ್ರಗಳಲ್ಲಿ ಗೆಲುವು ಕಗ್ಗಂಟಾಗಿದೆ ಅನ್ನುವಂಥದ್ದು ಈಗಿರುವಂತಹ ಒಂದಷ್ಟು ಬಿಜೆಪಿಯ ಇಂಟರ್ನಲ್ ಸರ್ವೆಯ ಮಾಹಿತಿ. ಬಿಜೆಪಿ ಆಂತರಿಕವಾಗಿ ಒಂದಷ್ಟು ಅಧ್ಯಯನ ನಡೆಸಿ ಈ ವರದಿಯನ್ನು ಸಿದ್ಧಪಡಿಸಿದೆ. ಕ್ಷೇತ್ರ ಉಸ್ತುವಾರಿಗಳು ಕೊಟ್ಟಿರುವಂಥ ವರದಿ, 5 ಕ್ಷೇತ್ರಗಳಲ್ಲಿ ನಡೀತಿರುವಂಥ ಉಪಚುನಾವಣೆಯಲ್ಲಿ 5 ಕ್ಷೇತ್ರಗಳಲ್ಲಿ ಬಿಜೆಪಿ ಸೋಲಬಹುದು ಅನ್ನುವಂಥದ್ದು. ಇನ್ನು 3 ಕ್ಷೇತ್ರಗಳು 50-50 ಇದೆ, ಗೆದ್ದರು ಗೆಲ್ಬೋದು ಸೋತರು ಸೋಲ್ಬೋದು ಅನ್ನೋ ಪರಿಸ್ಥಿತಿ ಇದೆ ಅನ್ನುವಂತಹ ಒಂದು ವರದಿ ಈಗ ಬಿಜೆಪಿ ನಾಯಕರ ಕೈ ಸೇರಿದೆ. ಯಾವೆಲ್ಲ ಕ್ಷೇತ್ರಗಳಲ್ಲಿ ಹೇಗಿದೆ ಅಂತ ನೋಡ್ತಾ ಹೋದರೆ ನಾವೀಗ ಕ್ಷೇತ್ರಗಳ ಹೆಸರುಗಳನ್ನು ಕೂಡ ಗಮನಿಸಬಹುದು. ಶಿವಾಜಿನಗರ, ಕೆಆರ್ ಪೇಟೆ, ಹುಣಸೂರು, ಕಾಗವಾಡ, ರಾಣೆಬೆನ್ನೂರು ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲೋದು ಅನುಮಾನ ಅನ್ನುವಂತಹ ಒಂದು ವರದಿಯನ್ನು ಕೊಡಲಾಗಿದೆ. ಬಿಜೆಪಿ ಗೆಲ್ಲೋದು ಈ ಕ್ಷೇತ್ರಗಳಲ್ಲಿ ಡೌಟ್ ಅಂಥೇಳಿ ವರದಿಯನ್ನು ಕೊಟ್ಟಿದ್ದಾರೆ. ಅದರಲ್ಲೂ ಕೂಡ ಕಾಗವಾಡ ಕ್ಷೇತ್ರ ತುಂಬ ಕಷ್ಟ ಇದೆ, ಹೀನಾಯವಾಗಿ ಸೋಲಬಹುದು ಅಂತ ಕೊಟ್ಟಿದ್ದಾರಂತೆ. ಇನ್ನು ಚಿಕ್ಕಬಳ್ಳಾಪುರ, ಹೊಸಕೋಟೆ, ಯಶವಂತಪುರದಲ್ಲಿ 50-50 ಅನ್ನೋ ರೀತಿಯಲ್ಲಿ ಇನ್ನು 3 ಕ್ಷೇತ್ರಗಳಲ್ಲಿ ಬಿಜೆಪಿ ಗೆಲ್ಲಬಹುದು ಅಥವಾ ಸೋಲಬಹುದು, ಇನ್ನು ಗ್ಯಾರಂಟಿ ಸ್ಪಷ್ಟತೆ ಇಲ್ಲ ಅನ್ನೋ ರೀತಿಯಲ್ಲಿ ವರದಿಯನ್ನು ಕೊಟ್ಟಿದ್ದಾರೆ ಅಂತ. ಇದು ಮುಖ್ಯಮಂತ್ರಿಗಳ ಚುನಾವಣಾ ಪ್ರಚಾರದ ಪ್ರವಾಸ ಆರಂಭ ಆಗೋಕ್ಕಿಂತ ಮೊದಲು ರೆಡಿ ಮಾಡಲಾದಂಥ ವರದಿ. ಈ ವರದಿ ಬಂದ ಬಳಿಕ ಮತ್ತಷ್ಟು ಅಲರ್ಟ್ ಆಗಿರುವ ಬಿಜೆಪಿ ನಾಯಕರು, ಯಾರಿಗೆಲ್ಲ ಜವಾಬ್ದಾರಿಯನ್ನು ಕೊಡಲಾಗಿದೆ, ಯಾವ್ಯಾವ ಕ್ಷೇತ್ರಗಳಲ್ಲಿ, ಅವ್ರ ಮೇಲೆ ನಿಗಾವನ್ನು ಇಟ್ಟಿದ್ದಾರೆ, ಯಾವ ರೀತಿ ಕೆಲಸ ಮಾಡ್ತಾ ಇದ್ದಾರೆ. ಚುನಾವಣೆಗೆ ಸಂಬಂಧಪಟ್ಟ ಹಾಗೆ ಸಾಕಷ್ಟು ಕಾರ್ಯಾಚರಣೆಗಳನ್ನೆಲ್ಲ ಮಾಡೋಕ್ಕಿರುತ್ತೆ, ಗೆಲ್ಲಬೇಕು ಅಂತ ಹೇಳಿದ್ರೆ ಅದೆಲ್ಲ ಸರಿ ಆಗ್ತಾ ಇದೆಯಾ ಇಲ್ವಾ, ಉಸ್ತುವಾರಿ ಕೊಟ್ಟವ್ರು ಸರಿಯಾಗಿ ನಿಭಾಯಿಸ್ತಾ ಇದಾರ ಇಲ್ವಾ, ಇದೆಲ್ಲವನ್ನು ಕೂಡ ಈಗ ಮಾನಿಟರಿಂಗ್ ಮಾಡ್ತಾ ಇದ್ದಾರೆ. ಪ್ರಚಾರ ಯಾವ ರೀತಿ ಸಾಗ್ತಿದೆ ಅದೆಲ್ಲವನ್ನು ಕೂಡ ಅಲ್ಲಿ ಮಾನಿಟರಿಂಗ್ ಮಾಡ್ತಾ ಇದ್ದಾರೆ. ಜೊತೆಗೆ ಮುಖ್ಯಮಂತ್ರಿಗಳ 2 ಹಂತದ ಪ್ರವಾಸವನ್ನು ಕೂಡ ಈ ವರದಿ ಬಂದ ಮೇಲೇ ಅಲ್ಲಿ ಸಿದ್ಧಪಡಿಸಲಾಯಿತು ಅನ್ನೋದು ಕೂಡ ಗೊತ್ತಾಗ್ತಾ ಇದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನಮ್ಮ ಪ್ರತಿನಿಧಿ ಕಿರಣ್ ಹನಿಯಡ್ಕ ನೀಡಿದ್ದಾರೆ. ಕಿರಣ್, ಬಿಜೆಪಿ ಇಂಟರ್ನಲ್ ರಿಪೋರ್ಟ್ ಹೇಳ್ತಾ ಇರುವಂಥ ಸಂಗತಿಗಳ ಕಡೆ ನಾವು ಗಮನ ಹರಿಸ್ತಾ ಇದ್ವಿ, ಇಲ್ಲಿ ಏನು ಡೀಟೇಲ್ಸ್ ಸಿಗ್ತಾ ಇದೆ, ಯಾವೆಲ್ಲ ಅಂಶಗಳನ್ನು ಆಧರಿಸಿ ವರದಿಯನ್ನು ಕೊಡಲಾಗಿದೆ? ಅಮರ್ ಪ್ರಸಾದ್, ಸುಮಾರು 1 ವಾರಗಳ ಹಿಂದೆ ಬಿಜೆಪಿ ಪಡೆದುಕೊಂಡಿರುವಂತಹ ಆಂತರಿಕ ವರದಿ ಇದು. 15 ಕ್ಷೇತ್ರಗಳ ಪೈಕಿ ಸುಮಾರು 3 ಕ್ಷೇತ್ರಗಳಲ್ಲಿ ಶೇಕಡ 55%ರಷ್ಟು ಮಾತ್ರ ಗೆಲುವಿನ ಸಾಧ್ಯತೆ ಇದೆ ಅನ್ನುವಂಥದ್ದು, ಮತ್ತು ಸುಮಾರು 5 ಕ್ಷೇತ್ರಗಳಲ್ಲಿ ಗೆಲುವಿನ ಸಾಧ್ಯತೆಗಳು ಬಹಳ ಕಡಿಮೆ ಇದೆ ಅನ್ನುವಂತಹ ಒಂದು ಆಂತರಿಕವಾದಂತಹ ವರದಿಯನ್ನ ಬಿಜೆಪಿ ಪಡೆದುಕೊಂಡಿದೆ. ಈ ವರದಿ ಪಡೆದುಕೊಂಡಿರುವಂತಹ ಹಿನ್ನೆಲೆ ನಂತರದಲ್ಲಿ ಬಿಜೆಪಿ ತನ್ನ ಒಂದು ಚುನಾವಣಾ ಪ್ರಚಾರದ ಸ್ಟ್ರಾಟಜಿ ಏನಿದೆ ಅದನ್ನ ಬದಲಾಯಿಸಿಕೊಂಡಿದೆ. ಯಾಕಂದ್ರೆ ಈ 5 ಕ್ಷೇತ್ರಗಳಲ್ಲಿ ಸೋಲು ಸಿಗಬಹುದು ಅನ್ನುವಂತಹ ಒಂದು ಮಾಹಿತಿಗಳು ಬಿಜೆಪಿ ಸಿಕ್ಕಿರುವಂತಹ ಹಿನ್ನೆಲೆಯಲ್ಲಿ ಹೆಚ್ಚಿನ ಪ್ರಮಾಣದಲ್ಲಿ ಇಲ್ಲಿ ಬಿಜೆಪಿ ಪ್ರಚಾರವನ್ನ ತೊಡಗಿಸಿಕೊಳ್ಳೋದಿಕ್ಕೆ ಮುಂದಾಗಿರುವಂತದ್ದು. ಆ ಕಾರಣಕ್ಕಾಗಿ ಈ ವರದಿ ಕೈ ಸೇರಿದ ಬಳಿಕ ಮುಖ್ಯಮಂತ್ರಿಗಳ 2 ಹಂತದ ಒಂದು ಪ್ರಚಾರವನ್ನು ಪ್ರತಿ ಕ್ಷೇತ್ರದಲ್ಲೂ ಕೂಡ ಬಿಜೆಪಿ ನಿಯೋಜನೆ ಮಾಡಿರುವಂತದ್ದು. ಇದರ ಜೊತೆಗೆ ಪ್ರತಿ ಕ್ಷೇತ್ರಗಳಿಗೂ ಕೂಡ ಜಿಲ್ಲಾ ಪಂಚಾಯತ್ ಕ್ಷೇತ್ರಗಳಿಗೂ ಶಾಸಕರುಗಳನ್ನು ನಿಯೋಜನೆ ಮಾಡಿ, ಜೊತೆಗೆ ನಿಯೋಜನೆ ಮಾಡಿರುವಂತಹ ನಾಯಕರುಗಳು, ಮೋರ್ಚಾಗಳ ಮುಖಂಡರಿರ್ಬೋದು ಅಥವಾ ಶಾಸಕರುಗಳಿರ್ಬೋದು, ಎಷ್ಟರ ಮಟ್ಟಿಗೆ ಪರಿಣಾಮಕಾರಿಯಾಗಿ ತಮಗೆ ವಹಿಸಿರುವಂತಹ ಒಂದು ಕರ್ತವ್ಯ ನಿರ್ವಹಣೆ ಮಾಡ್ತಾರೆ ಅನ್ನುವಂತಹ ಒಂದು ಮಾನಿಟರಿಂಗ್ ಮಾಡುವಂತಹ ಒಂದು ಕೆಲಸವನ್ನು ಕೂಡ ಬಿಜೆಪಿ ಮಾಡಿದೆ. ಯಾಕೆಂದ್ರೆ ಬಿಜೆಪಿ ಸಿಕ್ಕಿರುವಂತಹ ವಾರದ ಹಿಂದೆ ಸಿಕ್ಕಿದಂತಹ ಈ ವರದಿ ಎಂದ್ರೆ ಇದರ ಪ್ರಕಾರ ಬಿಜೆಪಿ ಸುಮಾರು 5 ಕ್ಷೇತ್ರಗಳನ್ನ ಕಳೆದುಕೊಳ್ಳುತ್ತೆ ಅನ್ನುವಂತಹ ಒಂದು ಮಾಹಿತಿಗಳು ಬಿಜೆಪಿ ಸಿಕ್ಕಿತ್ತು. ಹೀಗಾಗಿ ಬಹುತೇಕ 5 ಕ್ಷೇತ್ರಗಳು ಅನ್ನುವಂಥದ್ದು 1 ವಾರದ ಹಿಂದಿನ ವರದಿ ಆಗಿರುವಂತಹ ಕಾರಣದಾಗಿ ಇದನ್ನ ನಿರ್ಲಕ್ಷ್ಯ ಮಾಡಿದ್ರೆ ಬಿಜೆಪಿಗೆ ನಿರೀಕ್ಷಿತ ಸ್ಥಾನಗಳು ಸಿಗೋದಿಲ್ಲ ಮತ್ತು ಅಂತ ಸಿಗುವಂತಹ ಸಾಧ್ಯತೆಗಳು ಕಡಿಮೆ ಆಗ್ಬಹುದು, ಮತ್ತು ಗೆಲುವಿನ ವಿಚಾರದಲ್ಲೂ ಕೂಡ ಬಿಜೆಪಿ ಒಂದಷ್ಟು ಕಷ್ಟಪಡಬಹುದು ಅನ್ನುವಂತಹ ಒಂದು ಮಾಹಿತಿಗಳು ಸಿಕ್ಕಂತಹ ಹಿನ್ನೆಲೆಯಲ್ಲಿ ಈಗ ಬಿಜೆಪಿ ತನ್ನ ಒಂದು ಪ್ರಚಾರದ ವೈಖರಿಯನ್ನು ಈ ವರದಿ ಕೈ ಸೇರಿದ ಬಳಿಕ ಬದಲಾವಣೆ ಮಾಡಿಕೊಂಡಿದೆ. ಅಮರ್ ಪ್ರಸಾದ್,
ಎಸ್, ಥ್ಯಾಂಕ್ ಯು ತಮ್ಮ ಮಾಹಿತಿಗಾಗಿ. ಕಿರಣ್,